ಮೂರು ತಿಂಗಳ ಆರು ತಿಂಗಳ ಎರಡು ವರ್ಷ ಈ ತರ ಎಲ್ಲ ಪೆನ್ಷನ್ ನಿಂತವ್ರದೆಲ್ಲ ಪೆನ್ಷನ್ ಬರ್ಬೇಕು ಅಂತ ಹೇಳಿ ಒಂದು ನಾಲ್ಕು ತಿಂಗಳದ್ರ ಎರಡು ತಿಂಗಳದಾಗ್ತಾರೆ ಈಗ ನೋಡಿ ನಾಲ್ಕು ತಿಂಗಳೈತೆ ಎರಡು ತಿಂಗಳದ ಹಾಕ್ಯಾರ ಅಂತ ಹೇಳ್ತಾರೆ ಇನ್ನು ಎರಡು ತಿಂಗಳು ಯಾವಾಗ ಬರ್ತ ಅಂತ ಗೊತ್ತಿಲ್ಲ ಅದು ನಮ್ಗೆ ಲೋನ್ ಅದು ಇದು ಬರ್ತಂತಾರೆ ಒಂದೊಂದು ಲಕ್ಷ ಲೋನ್ ಕೊಡ್ತಾರಂತ ಒಂದು ಲಕ್ಷನೇ ಇಲ್ಲ ಒಂದು ರೂಪಾಯಿ ಕೂಡ ಇಲ್ಲ ಮಗ ಇರಂತ ಮಾಜಿ ದೇವದಾಸಿ ಮಹಿಳೆಯರಿಗೂ ಕೂಡ ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗಕತ್ತಾರ ಕೇವಲ 1500 ರೂಪಾಯಿ ಸಂಬಳ ಕೊಡ್ತಾರೆ ತಿಂಗಳ ತಿಂಗಳ ಆ ಸಂಬಳನು ಕೂಡ ಪ್ರತಿ ತಿಂಗಳ ಅವರು ಖಾತೆಗೆ ವರ್ಗಾವಣೆ ಮಾಡೋದಿಲ್ಲ ದೇವದಾಸಿ ಮಹಿಳೆಯರ ಬದುಕಿಗೆ ಭದ್ರತೆ ನೀಡಬೇಕು ಇಡೀ ಸಮುದಾಯವನ್ನ ಅಭಿವೃದ್ಧಿಗೊಳಿಸುವ ನಿಟ್ಟಿನಲ್ಲಿ ಸರ್ಕಾರ ತುರ್ತು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘದ ಅಭಯ್ ಅವರು ರಾಯಚೂರಿನಲ್ಲಿ ಆಮರಣಾಂತ ಉಪವಾಸ ಸತ್ಯಾಗ್ರಹ ಪ್ರಾರಂಭಿಸಿದ್ದಾರೆ ದೇವದಾಸಿ ಮಹಿಳೆಯರಿಗೆ ಬಾಕಿ ಇರುವ ಪಿಂಚಣಿ ಬಿಡುಗಡೆ ಸೇರಿದಂತೆ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ರಾಜ್ಯ ಮಹಿಳಾ ಒಕ್ಕೂಟವು ಕಳೆದ ಎರಡು ದಿನಗಳಿಂದ ರಾಯಚೂರು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಅನಿರ್ದಿಷ್ಟಾವಧಿ ಧರಣಿ ಆರಂಭಿಸಿದೆ ಬೇಡಿಕೆ ಈಡೇರಿಸುವವರೆಗೆ ಹೋರಾಟ ಮುಂದುವರಿಯುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ ಇವತ್ತಿನ ದಿನದಲ್ಲಿ ಅಭಯ್ ಸರ್ ಏನಂತ ಹೇಳಿದ್ರ ಮೂರ್ ದಿನದ ನಮ್ದು ಧರಣಿ ಇಟ್ಕೊಂಡು ಉಪ ಸತ್ಯಾಗ್ರಹ ಧರಣಿನ ಸ್ಟಾರ್ಟ್ ಮಾಡ್ಯಾರ ದೇವದಾಸಿ ಮಹಿಳೆಯರಿಗೆ ಪೆನ್ಷನ್ ನಿಂತೋಗೈತೆ ಆ ಪೆನ್ಷನ್ ಬರ್ಬೇಕು ಮೂರ್ ತಿಂಗಳ ಆರು ತಿಂಗಳ ಎರಡು ವರ್ಷ ಒಂದು ವರ್ಷ ಈ ತರ ಎಲ್ಲ ಪೆನ್ಷನ್ ನಿಂತವ್ರದೆಲ್ಲ ಪೆನ್ಷನ್ ಬರ್ಬೇಕು ಅಂತ ಹೇಳಿ ಒಂದು ಈ ಹೊಸ ಪಟ್ಟಿ ಸೇರ್ಪಡೆ ಮಾಡ್ತೀವಿ ಅಂತ ಅಧಿಕಾರಿಗಳು ಬಂದಿದ್ರು ನಿನ್ನೆ ಮಾಡ್ತೀವಿ ಅಂತ ಹೇಳೋಗ್ಯಾರ ಆದ್ರೂ ನಾವು ಎದ್ದೋಗಲ್ರಿ ಮಾಡತ್ತಾನೆ ಎದ್ದೋಗಲ್ಲ ಇಲ್ಲೇನ ಕುಂದಿರ್ತೀವ್ರಿ ಅದಾದ ನಂತರ ಏನಂತಂದ್ರ ಅವ್ರ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡ್ರಿ ಆಮೇಲೆ ಸ್ಕಾಲರ್ಶಿಪ್ ಕೊಡ್ರಿ ಅಂತೇಳಿ ಈ ಮೂರು ವಿಷಯ ಇಟ್ಕೊಂಡು ಮುಖ್ಯವಾಗಿ ಈ ಮೂರು ವಿಷಯ ಇಟ್ಕೊಂಡು ಅವರು ಇವತ್ತು ಉಪವಾಸ ಸತ್ಯಾಗ್ರಹ ಮಾಡಕತ್ತಾರ ಮೂರು ದಿನ ಆಯ್ತು ರಾಜ್ಯ ಸರ್ಕಾರ ದೇವದಾಸಿ ಮಹಿಳೆಯರಿಗೆ ಪಿಂಚಣಿ ಯೋಜನೆ ಜಾರಿಗೊಳಿಸಿದ್ದು ಕಳೆದ ಏಳೆಂಟು ತಿಂಗಳಿಂದ ಪಿಂಚಣಿ ಹಣ ಬಿಡುಗಡೆಯಾಗಿಲ್ಲ ಅಲ್ಲದೆ ಅನೇಕ ದೇವದಾಸಿಯರ ಹೆಸರು ಪಟ್ಟಿಯಲ್ಲಿ ಇಲ್ಲ ಹೆಸರು ಸೇರ್ಪಡೆಗೊಳಿಸಬೇಕು ದೇವದಾಸಿ ಮಹಿಳೆಯರ ಮಕ್ಕಳಿಗೆ ಶಿಕ್ಷಣ ಒದಗಿಸುವುದಾಗಿ ಹೇಳಿರುವ ಸರ್ಕಾರ ಪ್ರತ್ಯೇಕ ವಸತಿ ನಿಲಯ ಪ್ರಾರಂಭಿಸಬೇಕು ಹೆಚ್ಚುವರಿಯಾಗಿ ವಿದ್ಯಾರ್ಥಿ ವೇತನ ಹಾಗೂ ಸ್ವಯಂ ಉದ್ಯೋಗ ಪ್ರಾರಂಭಿಸಲು ಸಬ್ಸಿಡಿ ಸಾಲಗಳನ್ನ ನೀಡಬೇಕೆಂದು ಆಗ್ರಹಿಸಿದ್ದಾರೆ ಇರಂತ ಮಾಜಿ ದೇವದಾಸಿ ಮಹಿಳೆಯರಿಗೂ ಕೂಡ ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗಕತ್ತಾರ ಮತ್ತೆ ನಿನ್ನೆಲ್ಲ ಅಧಿಕಾರಿ ಬಂದಿದ್ರು ನಾವೆಲ್ಲ ಪಿಂಚಣ ಕೊಡ್ತೀವಿ ಮಾಡ್ತೀವಿ ಅದು ಮಾಡ್ತೀವಿ ಅಂತ ಹೇಳಿ ಅವರು ಹೋಗ್ಯಾರ ಆಶ್ವಾಸನ ತಗೊಂಡು ಮಾಡ್ತಾರ ಬರ್ತಾರ ಗೊತ್ತಿಲ್ಲ ನಾಲ್ಕು ತಿಂಗಳು ಬಂದ್ರ ನಾಲ್ಕು ತಿಂಗಳದಾದ್ರ ಎರಡು ತಿಂಗಳದ ಹಾಕ್ತಾರೆ ಈಗ ನೋಡಿ ನಾಲ್ಕು ತಿಂಗಳ ಐತೆ ಎರಡು ತಿಂಗಳದ ಹಾಕ್ಯಾರ ಅಂತ ಹೇಳ್ತಾರೆ ಆಗಲ್ಲ ಆಲ್ರೆಡಿ ಇನ್ನೂ ಎರಡು ತಿಂಗಳು ಯಾವಾಗ ಬರ್ತ ಅಂತ ಗೊತ್ತಿಲ್ಲ ಅವ್ರು ದೇವದಾಸರ ಮನೆ ಬರ್ಲಾರ್ದ ಐದು ವರ್ಷ ಆತು ಒಬ್ಬರಿಗೆ ಮನೆ ಬಂದಿಲ್ಲ ನಮ್ಗೆ ಲೋನ್ ಅದು ಇದು ಬರ್ತಂತಾರೆ ಒಂದೊಂದು ಲಕ್ಷ ಲೋನ್ ಕೊಡ್ತಾರಂತ ಒಂದು ಲಕ್ಷನೇ ಇಲ್ಲ ಒಂದು ರೂಪಾಯಿ ಕೂಡ ಇಲ್ಲ ಮಗ ದೇವದಾಸಿಯರ ಮಕ್ಕಳಿಗೆ ಈ ಮುಂಚೆ ಪ್ರಾಥಮಿಕ ಶಾಲಾ ಮಕ್ಕಳಿಗೆ 1000 ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ 1500 ರೂಪಾಯಿ ಹಾಗೂ ಪದವಿ ವಿದ್ಯಾರ್ಥಿಗಳಿಗೆ 3000 ರೂಪಾಯಿ ಶಿಷ್ಯವೇತನ ನೀಡುವ ಯೋಜನೆ ಜಾರಿಗೊಳಿಸಿ ಸ್ಥಗಿತಗೊಳಿಸಲಾಗಿದೆ ಸಕಾಲದಲ್ಲಿ ಪ್ರತಿ ತಿಂಗಳು ಪಿಂಚಣಿ ಸಹ ಬಿಡುಗಡೆಯಾಗುತ್ತಿಲ್ಲ ಎಂದು ಪ್ರತಿಭಟನಾಕಾರರು ಬೇಸರ ವ್ಯಕ್ತಪಡಿಸಿದರು ಈ ಕೂಡಲೇ ಬೇಡಿಕೆಗೆ ಸ್ಪಂದಿಸದಿದ್ದಲ್ಲಿ ಜೈಲ್ ಭರೋ ಕಾರ್ಯಕ್ರಮ ನಡೆಸುವುದಾಗಿ ಎಚ್ಚರಿಸಿದ್ದಾರೆ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ .com ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ